ಕಾಮನಿಗಾಗಿ ಬಂದಿರೋ ನೀ ಯಾರೇ ಕುತ್ತೆ ಕಾಮನಿನ ಕೊಬ್ಬಿನಿಂದ ಮೆರುತ್ತುವ ನಿಮ್ಮಂತ ಬಂಡ ಕೋಳೆ ಮಕ್ಕಳ ಗಂಡು ಕಡೆ ಒಂದು ಯಮಧರ್ಮ ಏನೇ ಬಡ ಹೆಣ್ಣಿನ ಮಣ್ಣ ಜಾಪಾಡಲು ಬಂದ ಬಿಡಾಡಿ ನನ್ನ ಮಗನೇ ಗೌಡನ ಬಲಗೆ ಆಗಿರೋ ಈ ಪಾತೂರ್ ನಾಗರಾಜನಿಗೆ ಕನಕೆಗೆ ನಿನಗೂ ಸಾಧ್ಯ ಇಲ್ಲ ಆಡಿ ಮಕ್ಕಳಿಗೂ ಸಾಧ್ಯ ಇಲ್ಲ ಗಂಜ ತಿಂದು ಬದುಕು ಹಂದಿ ನನ್ನ ಮಗನೇ ಇನ್ನೊಂದು ಸಲ ನನ್ನ ತಂದೆ ಹೆಸರು ಕೂಗಿದ್ರೆ ನಿನ್ನ ಹೊತ್ತು ಒಂದು ಕಟ್ಟುಗಳು ನನ್ನ ಹೊರನ ಬದಿಯಲ್ಲಿ ಹುಗಿದು ಬಿಟ್ಟರು ಎಚ್ಚರಿಯಿಂದ ಹೋಗಿ ನೋಡು ರಕ್ತದ ಹೊಳ ಬಿಟ್ಟು ಮಣ್ಣಿನ ಮಣ್ಣನ್ನೇ ಕಂಡನ್ನು ಕಂಡಂತೆ ಕಾಯೋ ಇಸ ನಾಗೇಂಜರೇ ಎಚ್ಚರ ವಹಿಸಿ ಮಾತಾಡಿಯ ಕೆಳಗಾಲದಲ್ಲಿ ಕಡಿವಾಳ ಹಾಕಿಸಬೇಡ ಶಕ್ತಿ ಸುಮ್ಮನೆ ಇವಳು ಬಿಟ್ಟು ಹೊರಟು ಹೋಗೋದಿಲ್ಲ ಮೊಸಳೆಯ ದೌಡಿಯಲ್ಲಿ ಸಿಕ್ಕ ಬಿದ್ದ ಈ ಹಸಿವಿನನ್ನು ನೀವು ನಾನೇನು ಸಂದರಲ್ಲ ಕುಡಿ ಹಾಲು ಕುಡಿದು ಕರಿಯಾದ ಸಟ್ಟು ಮಾಡಿಸಿ ನಿಂತಿರುವವರು ಕಂಡ ಹೆಣ್ಣಿಗೆ ಮಿಂದನಾಗುತ್ತೇನೆ ಅಂತ ಹೋದರೆ ಕಾಡಿ ಹುಟ್ಟಿವರು ಈ ಶಕ್ತಿ ನಾಜ ನಿನಗೆ ಒಳ್ಳೆ ಮಾತಿನಿಂದ ಹೇಳ್ತೇನೆ ಇವರನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗಿಬೇಡಿ ನಿನ್ನ ತಪ್ಪಳ್ಳ ಬೆದರಿಕೆ ಎದರಿ ಇವಳನ್ನು ಬಿಟ್ಟು ಹೋಗಲಿಕ್ಕೆ ನಾನೇನ ಪಸಕನಲ್ಲ ನನ್ನೊಂದಿಗೆ ವೈರತ್ವ ಸಾಧಿಸಲು ತರವಲ್ಲ ಸುಮ್ಮನೆ ನನ್ನ ಮಾತು ಬರೀ ನಾಗರ ಮೀನಿ ನಾಗರ ಜೊತೆಗೆ ಅಂಟಿಕೊಂಡಿರು ನೀ ನಾಗರಾಜ್ ನಾನು ಮಾಡಿದರೆ ನಿನ್ನ 101ನೇ ಕೊನೆಯಲ್ಲಿ ಪಾಸಂಗಳಿರಬೇಕಾಗುತ್ತದೆ ಜೋಕೆ ನಿನ್ನ ಕೈ ನಾಗರ ಮಿಡಿ ನಾಗರ ಆಡಕ್ಕೆ ನಾನೊಬ್ಬ ಆಟ ಆಡುವ ಹಾವಾಡಿಯ ತಿಳಿದುಕೋ ಸದ್ದಿ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ ಸುಮ್ಮನೆ ಬಿಟ್ಟು ಹೊರಟು ಹೋಗು ಸಮಾಜದ್ರೋಹಿ ಜೊತೆಗೆ ಹೋರಾಟ ಸಿಗುವುದೇ ನನಗೆ ಮೂರ್ತಿ ಸದ್ದಿ ನಿನ್ನ 3 ಚೂರು ಗುಂಡು ಹೋಗು ಸುಟ್ಟು ಹೋಗುವಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಶಕ್ತಿ ಮಾಡ ನನ್ನ ಹೊಟ್ಟೆಯಲ್ಲಿ ಉಳಿಯುವ ದತ್ತು ದಾವಕನಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಮತ್ತುರಿಸಬೇಡ ನನ್ನ ಎದೆಯಲ್ಲಿ ದಾವಾಗ್ನಿಯನ್ನು ನಾಜ ನಮಗೆ ಕೇಡ ಬಗೆದ ವ್ಯಕ್ತಿ ಯಾವನೇ ಆಗಲಿ ಅವನನ್ನು ಹರಕೆ ಕೋರದಂತೆ ಕರೆಯು ನಮ್ಮೂರ ಅಗಸಿ ಬಾಗಿಲು ಕಟ್ಟದಿದ್ರ ನಾನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿಲೆಂದು ತಿಳಿ ನಾಜ ಆ ಸೇಡಿನ ಪ್ರತಿಕಾರದಲ್ಲಿ ಇವಳನ್ನು ಮುಟ್ಟುತ್ತೇನೆ ಎಂದು ಬಂದರೆ ಈ ಪರಶುರಾಮನ ಮೊದಲ ಬಲಿ ನನ್ನ ಈ ಪ್ರೇಮ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದು ನನ್ನನ್ನು ಒತ್ತುವರೆ ದಾಯಿಯಾಗಿ ಹುಲಿಯಾಗಿ ಮಾಡಿದಂದ ಮೇಲೆ ಸಮಯ ಬಂದಾಗ ಈ ಸೇಡನ್ನು ತೀರಿಸಿಕೊಳ್ಳದೆ ಬಿಡಲಾರೆ ಬರುತ್ತೇನೆ
ಬೀಳಲಿಕ್ಕೆ ಹೆದರಲಿಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಕೊಂಡಿಲ್ಲ. ಯಮನ, ನೀನೇಕೆ ಈ ಅಡವಿ ದಾರಿಯಲ್ಲಿ ಬರಲಿಕ್ಕೆ ಹೋಗಿದ್ದೆ? ತಂದೆ ದಿನಕರ ಪೂಜೆಗೆಂದು ಬಂದಿದೆ. ಅಷ್ಟರಲ್ಲಿ ಈ ಪಾಪಿ ಕೈಯಲ್ಲಿ ಸಿಕ್ಕಾಕೊಂಡೆ. ಆ ಪಾಪಿ ನನ್ನನ್ನು ಪಾರು ಮಾಡಲಿಕ್ಕೆ ಧನ್ಯವಾದಗಳು. ಅಸಹಾಯ ಸ್ಥಿತಿಯಲ್ಲಿ ಬರುತ್ತಿರುವ ಹೆಣ್ಣಿನ ಕಾಪಾಡುವುದೇ ಗಂಡಿನ ಲಕ್ಷಣ. ಯಮನ, ನೀನು ಇನ್ನು ಮನೆಗೆ ಹೋಗಿಬಿಡು. ನೋಡಿ ಶಕ್ತಿ, ನನ್ನ ಬಾಳಿಗೆ ಬೆಳಕಾಗಿ ನನ್ನ ಸ್ಥಿತಿಯನ್ನು ಸ್ವೀಕಾರ ಮಾಡಿ ಎಂದು ನೀವು ಅಡಿಯಿಟ್ಟು ಬೇಡಿಕೊಳ್ಳಿ. ಎದ್ದೇಳು ಯಮನ, ಎದ್ದೇಳು. ನೀ ತಿಳಿದುಕೊಂಡಷ್ಟು ಸುಲಭವಿಲ್ಲ ನಮ್ಮಿಬ್ಬರ ಮದುವೆ. ನಾನು ಅಣ್ಣ ಅಜ್ಜಿಯ ಬಲೆಯಲ್ಲಿ ಬಿದ್ದ ರಾಣಿ. ನೀ ಯಾವ ರೀತಿ ನನ್ನನ್ನು ಮೆಚ್ಚಿಕೊಂಡೆಂದ ಮೇಲೆ ಮನೆಯಲ್ಲಿ ಹಿರಿಯರನ್ನು ಕೇಳೋಣ. ಅವರು ಒಪ್ಪಿದರೂ ಸರಿ, ಒಪ್ಪದಿದ್ದರೂ ಸರಿ, ನಿನ್ನ ಕೈ ಹಿಡಿದು ಕಾಪಾಡೋಬಾರ ನನಗೆ ಹೇಳಿ. ಶಕ್ತಿ, ಮೆಚ್ಚಿದೆ. ಈ ನಿನ್ನ ಉದ್ದಾರ ಗುಣಕ್ಕೆ ಮೆಚ್ಚಿಕೊಂಡೆ ನಾನು. ಹಾಗಾದ್ರೆ ಈ ಪ್ರಿಯಕರ ಮನ ಚೆಲ್ಲಿಸಿ ಒಂದು ಇಂಪಾದ ಗೀತೆ ಹಾಡುವಾರೇ ನನ್ನ ಚಿನ್ನ. ನಿನ್ನ ಮಾತಿನಂತೆ ಆಗ್ಲಿ ರಾಜ. ಕಹಿಗಾಳಿ ಬಾಸವನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ,